ಹಲಸಿನ ಮರ ಇದು, ಸಿದ್ದು ಹಲಸಿನ ಹಣ್ಣಿನ ಮರ. ಇದನ್ನು 2019 ಫೆಬ್ರವರಿನಲ್ಲಿ ಹೆಸರುಘಟ್ಟದಲ್ಲಿ ತೋಟಗಾರಿಕೆ ರಾಷ್ಟ್ರೀಯ ತೋಟಗಾರಿಕೆ ಮೇಳದಲ್ಲಿ ಇದನ್ನು ನಮ್ಮ ಹಳೆಯ ಅವರಾದ ಚಂದ್ರಮೋಹನ್ ಅವರು ಇದನ್ನು ನಮಗೆ ಪರಿಚಯ ಮಾಡಿಕೊಟ್ರು. ಈ 2.5 ವರ್ಷಕ್ಕೆ ಇಷ್ಟು ಮರ ಬಂದಿದೆ ಅಂದರೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಮೈ ಸನ್ ಇನ್ ಲಾ ಮಿಸ್ಟರ್ ಚಂದ್ರಮೋಹನ್. ಎಷ್ಟು ಗಿಡ ಹಾಕಿದ್ರೆ ಇದರದ್ದು ಈಗ ಸದ್ಯಕ್ಕೆ? ಆವಾಗ ಹಾಕಿದ್ದು ಒಂದು ಮರ ಇಷ್ಟಿದೆ. ಈಗ ಈ ವರ್ಷ ಹೋಗಿಲ್ಲ, ಹೋದ ವರ್ಷ 2020 ಹೋಗಿದ್ವಿ, 4 ಗಿಡ ತಂದಿದ್ದೀವಿ. 4 ಗಿಡನೂ ಈಗ ಸುಮಾರು 2 ಅಡಿ ಎತ್ತರಕ್ಕೆ ಬೆಳೆದಿದೆ. ಅವು ಈಗ ಸದ್ಯಕ್ಕೆ ಇಲ್ಲಿ ಕಾಣಿಸಲ್ಲ. ಕಾರಣ ಅಂದರೆ ರಾಗಿ ಬೆಳೆ ಇದೆ ಅದಕ್ಕೆ ಸುತ್ತಮುತ್ತ ಪಕ್ಕದಲ್ಲಿ, ಅದರಿಂದ ಕಾಣಿಸಲ್ಲ. ನೀವು ನೋಡ್ಬೋದು ಈ ಕಡೆ ನೋಡಿ, ಉತ್ತರಕ್ಕೆ ಅಲ್ಲಿ ಸೀತಾಫಲ ಗಿಡ ಇದೆ ದೊಡ್ಡದು, ಅದ್ರ ಪಕ್ಕಕ್ಕೆ ಹೊಂದಿದೆ. ಮತ್ತು ಇಲ್ಲಿ ಬಲಗಡೆಗೆ ಬನ್ನಿ, ಬಲಗಡೆ ಈ ಮೂಲೆಗೆ, ಆ ಮೂಲೆಗೆ ಪಪ್ಪಾಯಿ ಗಿಡ ಇದೆಲ್ಲ, ಅಲ್ಲೊಂದಿದೆ ಕಾಣಿಸಲ್ಲ. ಮತ್ತು ನೀವಿನ್ನೂ ಈ ಕಡೆ ಬಂದರೆ ನಾನು ಇಲ್ಲಿಂದಲೇ ನಿಮಗೆ ಡೈರೆಕ್ಷನ್ ಕೊಡ್ತೀನಿ. ಅಲ್ಲಿ ನುಗ್ಗೆಕಾಯಿ ಮರ ಇದೆ ನೋಡಿ, ಆ ಮೂಲೆಗೆ, ಆ ಮರದ ಹತ್ರ ಒಂದಿಟ್ಟಿದ್ದೀನಿ. ಇನ್ನೊಂದು ಗಿಡನೂ ಈ ಕಡೆಗೇ ಇಟ್ಟಿದ್ದೀನಿ, ಸೀತಾಫಲ ಗಿಡಕ್ಕೆ ಪಕ್ಕದಲ್ಲೇ ಇಟ್ಟಿದ್ದೀನಿ. ಒಟ್ಟು 4 ಗಿಡ, 4 ಇದೊಂದು 5 ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ ತುಂಬ.